नमस्कार नसु जी विरूपाक्ष जी वि अंत नानू नम कॉलेज प्रिंसिपल नर्विस 45ने वर्ष नड़ीता है नब्जेक्ट फिजिक्स नमस्थे स्वल नम कॉलेज ओपन आगे 11ने वर्ष नड़ीता है उत्साह मत्तो सेवा मनोभावने इंदा कूडिदा युवकरो कट्टिदंता कॉलेज प्रति वर्षनु कूड नावु ओळ्ळे रिजल्ट अन्न कोड्ता बंदिदेवि इवाग 11ने वर्षदल्लि नम्म युवकरेल्लरू कूड प्रबुद्धरागिद्दारे हागे कॉलेज कूड प्रबुद्धवागि बेळेदिदे मत्ते इति प्रति वर्षनु कूड ओळ्ळे रिजल्ट अन्न कोट्कोंडु बंदिदेवि ಅದೇ ತರ ಈ ವರ್ಷನೂ ಕೂಡ ಒಳ್ಳೆ ರಿಜಲ್ಟ್ ಅನ್ನು ಕೊಟ್ಟಿದ್ದೀವಿ ಆ ರಿಜಲ್ಟ್ ಅನ್ನು ಕೊಡ್ಲಿಕ್ಕೆ ಸಹಕರಿಸಿದಂತ ನಮ್ಮ ಕಾಲೇಜಿನ ಎಲ್ಲಾ ಉಪನ್ಯಾಸಕರು ಸಿಬ್ಬಂದಿ ವರ್ಗಗಳಿಗೆ ನಾನು ಧನ್ಯವಾದವನ್ನು ಅರ್ಪಿಸುತ್ತೇನೆ ಅದೇ ರೀತಿ ನಮ್ಮ ಕಾಲೇಜಿನ ಈ ಉತ್ತಮ ಫಲಿತಾಂಶಕ್ಕೆ ಎಲ್ಲಾ ವಿದ್ಯಾರ್ಥಿಗಳ ಸಹಕಾರ ಕೂಡ ಅಗತ್ಯವಾಗಿತ್ತು ಅದನ್ನ ಕೊಟ್ಟಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು ಇನ್ನು ಈ ವರ್ಷದ ಆನ್ಲೈನ್ ಕ್ಲಾಸಸ್ ಅನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಮ್ಮ ಕಾಲೇಜ್ ಅನ್ನ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಕಾಲೇಜ್ ಗೆ ಸೇರಿಸಿದಕ್ಕಂತ ಎಲ್ಲಾ ಪೋಷಕರಿಗೂ ಕೂಡ ವಂದನೆಗಳು ನಮ್ಮಲ್ಲಿ ವಿಶ್ವಾಸ ಇಟ್ಟು ಸೇರಿದಕ್ಕಂತ ವಿದ್ಯಾರ್ಥಿಗಳಿಗೆ ಕೂಡ ಧನ್ಯವಾದಗಳು ಮತ್ತೆ ಅವರ ಸಹಕಾರ ಇದ್ದರೆ ನಾವು ಅದೇ ತರವಾಗಿ ಕೆಲಸ ಮಾಡ್ತೀವಿ ಅವರ ವಿಶ್ವಾಸವನ್ನ ಉಳಿಸಿಕೊಳ್ಳುತ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ನಾನು ಇನ್ನು ಸಬ್ಜೆಕ್ಟಿವ್ ಬಂದ್ಬಿಡಣ ಮತ್ತೆ ಸೈನ್ಸ್ ಅಂತ ಡೆಫಿನೇಷನ್ ಹೇಳಿ ಸ್ಟಾರ್ಟ್ ಮಾಡ್ತೀನಿ ಯಾಕೆಂದ್ರೆ ಕನ್ನಡ ಮೀಡಿಯಂ ಇಂದಾನೂ ಬಂದಿರ್ತಾರೆ ಇಂಗ್ಲಿಷ್ ಮೀಡಿಯಂ ಇಂದ ಬಂದಿರ್ತಾರೆ ಹೈಸ್ಕೂಲ್ ಅಲ್ಲಿ ಏನಿದೆಯೋ ಅದನ್ನ ನಾವು ಇಲ್ಲಿಗೆ ಗ್ಯಾಪ್ ಆಗಿ ಮೇಕಪ್ ಮಾಡ್ಲಿಕ್ಕೆ ಬ್ರಿಡ್ಜ್ ಕೋರ್ಸ್ ಅಂತ ಮಾಡ್ತಾ ಇದ್ದೀವಿ ಆ ಬ್ರಿಡ್ಜ್ ಕೋರ್ಸ್ ಅನ್ನ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀನಿ ನಾನು सो साइंस अंद्रे एनु अंत स्टार्ट माड़ी बेसिक इंद बर्ता इदीनि नम्म सुत्तमुत्तलिन परिसरवन्न शिस्तुबद्धवागि अध्ययन माडुवुदन्ने नावु विज्ञान अंत करितीवि द सिस्टमैटिक स्टडी आफ् थिंग्स अराउंड अस इस कॉल्ड ए साइंस साइंस अन्न एरडु भागगळागि विंगडने माडिद्रु मोदले ओंदन्न फिजिकल साइंस अंतीवि ಎರಡನೇದನ್ನ ಬಯಾಲಜಿಕಲ್ ಸೈನ್ಸ್ ಅಂತೀವಿ ಫಿಸಿಕಲ್ ಸೈನ್ಸ್ ಅನ್ನ ಡಿಫೈನ್ ಮಾಡೋದು ಹೇಗೆ ಅಂದ್ರೆ ಇಟ್ ಡೀಲ್ಸ್ ವಿತ್ ದ ಸ್ಟಡಿ ಆಫ್ ನಾನ್ ಲಿವಿಂಗ್ ಥಿಂಗ್ಸ್ ನಿರ್ಜೀವ ವಸ್ತುಗಳ ಬಗ್ಗೆ ಅಧ್ಯಯನ ಮಾಡತಕ್ಕಂತ ಶಾಸ್ತ್ರವನ್ನೇ ನಾವು ಫಿಸಿಕಲ್ ಸೈನ್ಸ್ ಅಂತೀವಿ ಹಾಗೆ ಬಯಾಲಜಿಕಲ್ ಸೈನ್ಸ್ ಆದ್ರೆ ಸಜೀವ ವಸ್ತುಗಳ ಬಗ್ಗೆ ಅಧ್ಯಯನ ಮಾಡೋ ಬಯಾಲಜಿಕಲ್ ಸೈನ್ಸ್ deals with the study of living things now physical science tar agirodrinda iga physical science bagge munduk hogana matte physical science is again divided into physics chemistry astronomy geography geology physical science is again divided into physics chemistry astronomy geography geology matte biochemistry agutte physics nam subject alwa svalp jaasti ankolana physics deals with the study of matter and energy and the interaction between them matter andre yavude ondu vastu sthalavanna aakramiskolbeko
ನಮ್ಮ ಸ್ಪರ್ಶ ಜ್ಞಾನಕ್ಕೆ ಸಿಗಂಗಿರಬೇಕಾದ್ರು ಅಂತದನ್ನ ವಸ್ತು ಅಂತೀವಿ ಎನಿಥಿಂಗ್ ವಿಚ್ ಆಕ್ಯುಪೈಸ್ ಸಮ್ ಸ್ಪೇಸ್ ಅಂಡ್ ಪರ್ಸೆಪ್ಟಬಲ್ ಟು ಸೆನ್ಸರ್ ಈಸ್ ಕಾಲ್ಡ್ ಆಸ್ ಮ್ಯಾಟರ್ ಹಾಗೆ ಎನರ್ಜಿ ಕೆಲಸ ಮಾಡುವ ಸಾಮರ್ಥ್ಯವನ್ನ ನಾವು ಶಕ್ತಿ ಅಂತ ಕರಿತೀವಿ ಕೆಪಾಸಿಟಿ ಆಫ್ ಡೂಯಿಂಗ್ ವರ್ಕ್ ಈಸ್ ಕಾಲ್ಡ್ ಆಸ್ ಎನರ್ಜಿ ಐನ್ಸ್ಟೀನ್ ಥಿಯರಿ ಪ್ರಕಾರ ಮ್ಯಾಟರ್ ಅಂಡ್ ಎನರ್ಜಿ ಆರ್ ಒನ್ ಅಂಡ್ ದ ಸೇಮ್ ಅವೆರಡು ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ ಒಂದರಿಂದ ಇನ್ನೊಂದನ್ನ ಪಡೆಯಬಹುದು ಅಂತ ಸೊ ಅಕಾರ್ಡಿಂಗ್ ಟು ಐನ್ಸ್ಟೀನ್ ಥಿಯರಿ ಮ್ಯಾಟರ್ ಅಂಡ್ ಎನರ್ಜಿ ಆರ್ ಒನ್ ಅಂಡ್ ದ ಸೇಮ್ ಅಂಡ್ ಆರ್ ಇಂಟರ್ ಕನ್ವರ್ಟಿಬಲ್ ಅಕಾರ್ಡಿಂಗ್ ಟು ದ ಐನ್ಸ್ಟೀನ್ ದ ರಿಲೇಶನ್ ಬಿಟ್ವೀನ್ ಎನರ್ಜಿ ಅಂಡ್ ದ ಮಾಸ್ ಈಸ್ ಗಿವನ್ ಬೈ ಇಸ್ ಈಕ್ವಲ್ ಟು ಎಂ ಸಿ ಸ್ಕ್ವೇರ್ Where E is the energy liberated, M is the mass converted into energy, and C is the velocity of light. Again, one definition here. Physics is also defined as the science of accurate measurement. Tumba accurate ke alate martha kanta shastra ido. So adike idana alate shastra anta kuda karitivi. So physics is also defined as the science of accurate measurement. Inna mundu kodabadu. Chemistry deals with the study of action of one substance on the other substance. In astronomy deals with the study of celestial bodies, akashakayagalu, star, satellite, planets, comets, etc., etc. In geography, are Bhugola Shastra, Bhumiya Melme Lakshana Matto Adra, Atmosphere and the Oda Shastra ke Bhugola Shastra anti. Geography deals with the study of surface of the earth and its atmosphere. Geology, Bhugarbha Shastra. It deals with the study of internal structure of the earth. Koned, biochemistry. It deals with the study of action of substances on living cells. Ist. Iga, undu kobadar matha. Scope of physics and the study of physics is again divided into one mechanics, here heat, more sound. You more first PUCL in electrostatics. Electrostatics, electricity, optics, atomic physics, nuclear physics, electronics. ಇವಿಷ್ಟನ್ನು ನಾವು ಸೆಕೆಂಡ್ ಪಿಯುಸಿಯಲ್ಲಿ ಓದ್ತೀವಿ ಇನ್ನು ಹೈಯರ್ ಸ್ಟಡೀಸ್ ಅಲ್ಲಿ ಫಿಸಿಕ್ಸ್ ಅನ್ನ ಇನ್ನೂ ಮೂರು ಭಾಗ ಮಾಡ್ಕೊಂಡಿದ್ದೀವಿ ಅಸ್ಟ್ರೋಫಿಸಿಕ್ಸ್ ಬಯೋಫಿಸಿಕ್ಸ್ ಅಂಡ್ ಜಿಯೋಫಿಸಿಕ್ಸ್ ಅಸ್ಟ್ರೋಫಿಸಿಕ್ಸ್ biophysics and geophysics ಮೂರನ್ನ ಹೈಯರ್ ಸ್ಟಡೀಸ್ ಅಲ್ಲಿ ಓದ್ತೀವಿ ಇದಿಷ್ಟು ಮೂರು ಫಸ್ಟ್ ಪಿಯುಸಿ ಉಳಿದವಿಷ್ಟು ಸೆಕೆಂಡ್ ಪಿಯುಸಿ ಇದರಲ್ಲಿ ಮೆಕ್ಯಾನಿಕ್ಸ್ ಅತ್ಯಂತ ದೊಡ್ಡ ಚಾಪ್ಟರ್ ಸುಮಾರು 60% ಆಫ್ ದ ಪೋರ್ಷನ್ ಅನ್ನ ಕವರ್ ಮಾಡುತ್ತೆ ಅದು ಸೊ ಮೆಕ್ಯಾನಿಕ್ಸ್ ಡೀಲ್ಸ್ ವಿತ್ ದ ಸ್ಟಡಿ ಆಫ್ ಬಾಡೀಸ್ ಅಟ್ ರೆಸ್ಟ್
आर इन मोशन अंडर द एक्शन ऑफ द फोर्सेस वस्तु बल प्रयोग स्थितिया ओद मत चलन स्थितिया ओदोदे ना मेकानिक्स अंत करी अद्र बेटेल मुंह सत्य सेंटेन्स बंदी आ ना मेकानिक्स डीटेल ओद हिंग्रे सो इट डील्स विद द स्टडी ऑफ प्रोडक्शन प्रॉपर्टीज अप्लिकेशन्स एंड एफेक्ट्स ऑफ हीट आगे साउंड इट डील्स विद द स्टडी ऑफ प्रोडक्शन प्रॉपर्टीज एफेक्ट्स एंड अप्लिकेशन्स ऑफ साउंड फर्स्ट पीयूसी ओद्ती अर्धर्ध स्वल्प स्वल्प ओद बंदी ईसी ओदार सीपीएस स्वल्प कड़मे स्टेट स्वल्प कड़मे अदिंक कूड़े ना ब्रिज कॉर्स इन एलेक्ट्रोस्टैटिक्स एलेक्ट्रो अंद्रे चार्ज स्टैटिक्स अंद्रे निंत अर्थ electrostatics deals with the study of charges at rest charge nischara sthitiyalli iruttakantadana odode naavu electrostatics antivi adhe charge ana odadsidre current agutte so adana electricity antivi current electricity anta kuda kareethivi it deals with the study of charges in motion ಹೈಸ್ಕೂಲ್ ಓದಿರೋದೆಲ್ಲ ಮತ್ತೆ ನೆನಪು ಮಾಡ್ತೀವಿ ಸೊ ಓಮ್ಸ್ ಲಾ ಇರಬಹುದು ಕಿರ್ಚಾಫ್ ಲಾ ಇರಬಹುದು ಪ್ಯಾರಡೇಸ್ ಲಾಸ್ ಆಫ್ ಇಎಂಐ ಇರಬಹುದು ಸೊ ಮ್ಯಾಗ್ನೆಟಿಸಮ್ ಇನ ಕೆಲವು ಡೆಫಿನೇಷನ್ಸ್ ಇರಬಹುದು ಅವೆಲ್ಲ ಹೈಸ್ಕೂಲ್ ಅಲ್ಲಿ ಓದಿರೋದನ್ನ ಇನ್ನ ಸ್ವಲ್ಪ ಹೆಚ್ಚು ಡೀಟೇಲ್ ಆಗಿ ಓದ್ತೀವಿ ಎಲೆಕ್ಟ್ರಿಸಿಟಿ ಅಲ್ಲಿ ಇನ್ ಆಪ್ಟಿಕ್ಸ್ ಆದ್ರೆ ಡೀಲ್ಸ್ ವಿತ್ ದ ಸ್ಟಡಿ ಆಫ್ ಪ್ರೊಡಕ್ಷನ್ ಪ್ರಾಪರ್ಟೀಸ್ ಅಪ್ಲಿಕೇಶನ್ಸ್ ಅಂಡ್ ಎಫೆಕ್ಟ್ಸ್ ಆಫ್ ಲೈಟ್ ಇದರಲ್ಲಿ ಮತ್ತೆ ಡಿವೈಡ್ ಮಾಡಿ ಒಂದನ್ನ ನಾವು ಜಿಯೋಮೆಟ್ರಿಕಲ್ ಆಪ್ಟಿಕ್ಸ್ ಅಂತ ಓದ್ತೀವಿ ಇನ್ನೊಂದನ್ನ ಫಿಸಿಕಲ್ ಆಪ್ಟಿಕ್ಸ್ ಅಂತ ಓದ್ತೀವಿ ಜಿಯೋಮೆಟ್ರಿಕಲ್ ಆಪ್ಟಿಕ್ಸ್ ಅನ್ನೆಲ್ಲ ಹೈಸ್ಕೂಲ್ ಅಲ್ಲಿ ಓದಿದ್ದೀರಾ ರಿಫ್ಲೆಕ್ಷನ್ ರಿಫ್ಲಾಕ್ಷನ್ ಆಪ್ಟಿಕಲ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಓದಿದ್ದೀರಾ ಅದನ್ನ ಇನ್ನೊಂದು ಸ್ವಲ್ಪ ಹೆಚ್ಚು ಹೊತ್ತು ಓದ್ತೀವಿ ಹೆಚ್ಚು ಡೆರಿವೇಷನ್ ಮಾಡಿ ಓದ್ತೀವಿ ಅಷ್ಟೇ ವೇವ್ ಆಪ್ಟಿಕ್ಸ್ ಮಾತ್ರ ಹೊಸದು ನಿಮಗೆ ಇನ್ನು ಅಟಾಮಿಕ್ ಫಿಸಿಕ್ಸ್ ಆದ್ರೆ it deals with the structure of atom and atomic energy nuclear adre it deals with the study of nuclear structure and nuclear energy electronics adre it deals with the study of controlled motion of electrons inno illi bandre astrophysics higher studies alli hechagi ottive ivanna astrophysics adre it deals with the study of the physics of celestial bodies so physics andre en artha alle celestial bodies gala size irbodu density irbodu velocity irbodu nature of motion irbodu hige adanu ododakke naavu geophysics antivi hage biophysics adre it deals with the physics of biology that is cell or living cells antivi now agene geophysics adre it deals with the physics of the cell the crust earth crust or internal structure of the earth agene munde higher studies alli on ottivi sadhyakilla first pc second pc ge issak agutte inna mechanics ge namige en beku adanna discuss madak prayatna madana ಸೊ ನಮ್ಮ ಸಿಲೆಬಸ್ ಇಲ್ಲಿಂದ ಸ್ಟಾರ್ಟ್ ಆದ ಲೆಕ್ಕ ಮೆಕ್ಯಾನಿಕ್ಸ್ ಮೆಕ್ಯಾನಿಕ್ಸ್ ಡೀಲ್ಸ್ ವಿತ್ ದಿ ಸ್ಟಡಿ ಆಫ್ ಬಾಡೀಸ್ ಅಟ್ ರೆಸ್ಟ್ ಆರ್ ಇನ್ ಮೋಷನ್ ಅಂಡರ್ ದ ಆಕ್ಷನ್ ಆಫ್ ದ ಫೋರ್ಸಸ್ ಮೆಕ್ಯಾನಿಕ್ಸ್ ಈಸ್ ಡಿವೈಡೆಡ್ ಇಂಟು ಸ್ಟ್ಯಾಟಿಕ್ಸ್ ಮತ್ತೆ ಡೈನಾಮಿಕ್ಸ್ ಸ್ಟ್ಯಾಟಿಕ್ಸ್ ಅಂಡ್ ಡೈನಾಮಿಕ್ಸ್ ಸ್ಟ್ಯಾಟಿಕ್ಸ್ ಅಂದ್ರೆ ನಿಶ್ಚಲ ಸ್ಥಿತಿ ಇಟ್ ಡೀಲ್ಸ್ ವಿತ್ ದ ಸ್ಟಡಿ ಆಫ್
bodies at rest or in equilibrium under the action of the forces. High school alli odidira triangle law of forces, parallelogram law of forces, resultant equilibrium. High school alli odiradanne illi swalpa continue maadi in alpa swalpa serustivi adakke. In dynamics bandre it deals with the study of bodies in motion under the action of the forces. Chalana shastra adu chalane niradanna ododu, statics andre nintiradanna ododu. So dynamics anna matte eradu bhaga maadkoltivi, kinematics idu kinetics, kinematics matte kinetics. So dynamics is again divided into two parts as kinematics and kinetics. Kinematics ನೀವೆಲ್ಲಾ ಓದಿರೋದೆ ಅಲ್ಪ ಸ್ವಲ್ಪ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಓದ್ಬಹುದು ಅಷ್ಟೇ. ಇಟ್ ಡೀಲ್ಸ್ ವಿತ್ ದ ಸ್ಟಡಿ ಆಫ್ ಬಾಡೀಸ್ ಇನ್ ಮೋಷನ್ ವಿತೌಟ್ ಕನ್ಸಿಡರಿಂಗ್ ದ ಕಾಸ್ ಫಾರ್ ದ ಮೋಷನ್. ವಸ್ತುವ ಚಲನೆಯಲ್ಲಿ ಇರೋದನ್ನ ಓದ್ತೇವೆ, ಅದ್ ಯಾಕೆ ಚಲಿಸುತ್ತೆ ಅಂತ ಪ್ರಶ್ನೆ ಮಾಡಲ್ಲ ನಾವು, ಅದನ್ನ ಕನ್ಸಿಡರ್ ಮಾಡಲ್ಲ, ಅದರ ಚಲನೆಯನ್ನು ಮಾತ್ರ ಓದ್ತೀವಿ. ಅಲ್ಲಿ ಎಲ್ಲಾ ಡೆಫಿನೇಷನ್ ಓದಿದ್ದೀರಾ ನೀವು, ಡಿಸ್ಟೆನ್ಸ್ ಟ್ರಾವೆಲ್ಡ್, ಡಿಸ್ಪ್ಲೇಸ್ಮೆಂಟ್, ಸ್ಪೀಡ್, ವೆಲಾಸಿಟಿ, ಆಕ್ಸಿಲರೇಷನ್, ಇಕ್ವೇಶನ್ಸ್ ಆಫ್ ಮೋಷನ್. ಹೀಗೆ ಸೊ ಇಲ್ಲಿ ಕೂಡ ಎರಡು ಚಾಪ್ಟರ್ ಅನ್ನು ಓದ್ತೀವಿ. ಒಂದು ಮೋಷನ್ ಅಲಾಂಗ್ ಎ ಸ್ಟ್ರೈಟ್ ಲೈನ್ ಅಥವಾ ಒನ್ ಡೈಮೆನ್ಷನಲ್ ಮೋಷನ್ ಅಂತೀವಿ. ಇದು ಒನ್ ಡೈಮೆನ್ಷನಲ್ ಮೋಷನ್. ಇನ್ನೊಂದನ್ನ ಟೂ ಡೈಮೆನ್ಷನಲ್ ಮೋಷನ್ ಅಂತೀವಿ, ಅಥವಾ ಮೋಷನ್ ಇನ್ ಎ ಪ್ಲೇನ್ ಅಂತ ಓದ್ತೀವಿ ಅದಕ್ಕೆ. ಸೊ ಒನ್ ಡೈಮೆನ್ಷನಲ್ ಮೋಷನ್, ಟೂ ಡೈಮೆನ್ಷನಲ್ ಮೋಷನ್, ಅಥವಾ ಮೋಷನ್ ಅಲಾಂಗ್ ಎ ಸ್ಟ್ರೈಟ್ ಲೈನ್ ಆರ್ ಮೋಷನ್ ಇನ್ ಎ ಪ್ಲೇನ್ ಅಂತ ಓದ್ತೀವಿ. ಇಲ್ಲಿ ಈ ಎರಡು ಪದಗಳನ್ನ ಬಳಸ್ತೀವಿ. ಅವೆರಡು ಪದಗಳನ್ನ ನೀವು ಕೇಳಿರ್ಲಿಕ್ಕಿಲ್ಲ ಅಲ್ಲಿ, ಇಲ್ಲಿ ಅವೆರಡು ಪದ ಬಳಸ್ತೀವಿ. ಅವೇ ಚಾಪ್ಟರ್ ಮೋಷನ್ ಅಲಾಂಗ್ ಎ ಸ್ಟ್ರೈಟ್ ಲೈನ್ ಅಂಡ್ ಮೋಷನ್ ಇನ್ ಎ ಪ್ಲೇನ್ ಅಂತ. ಮೋಷನ್ ಅಲಾಂಗ್ ಎ ಸ್ಟ್ರೈಟ್ ಲೈನ್ ನಿಮ್ಗೆಲ್ಲ ಗೊತ್ತಿರಾ ಅಂತ ಅದೆ. ಸೊ ವಸ್ತುವ ಚಲಿಸಿದ ದೂರ ಡಿಸ್ಟೆನ್ಸ್ ಟ್ರಾವೆಲ್ಡ್, ವಸ್ತುವಿನ ಸ್ಥಾನ ಪಲ್ಲಟ ಡಿಸ್ಪ್ಲೇಸ್ಮೆಂಟ್, ವಸ್ತುವಿನ ವೇಗ ಸ್ಪೀಡ್ ಅಂತೀವಿ, ವಸ್ತುವಿನ ಜವ ಅಂದ್ರೆ ವೆಲೋಸಿಟಿ ಅಂತೀವಿ, ವೇಗೋತ್ಕರ್ಷ ಅಂದ್ರೆ ಆಕ್ಸಿಲರೇಷನ್. ಇವೆಲ್ಲ ಡೆಫಿನೇಷನ್ ಹೈಸ್ಕೂಲ್ ಅಲ್ಲಿ ಓದಿರೋದೆ. ಅವಕ್ಕೆ ಗೊತ್ತಿರೋ ಇಕ್ವೇಶನ್ಸ್ ಕೂಡ ನಿಮ್ಗೆಲ್ಲ ಫೆಮಿಲಿಯರ್. ವಿ ಇಸ್ ಈಕ್ವಲ್ ಟು ಯು ಪ್ಲಸ್ ಎ ಟಿ, ಎಸ್ ಇಸ್ ಈಕ್ವಲ್ ಟು ut plus half at square, v square minus u square is equal to 2as. ಗ್ರಾವಿಟೇಷನ್ ಕನ್ಸಿಡರ್ ಮಾಡಿದ್ರೆ ಎ ಇರೋ ಕಡೆ ಜಿ ಬರುತ್ತೆ, ಇಲ್ಲದೆ ಇದ್ರೆ ಎ ಇರುತ್ತೆ. ಅವಾಗ ಇವಿಷ್ಟನ್ನ ನಾವು ಅಲ್ಲಿ ಡೆಫಿನೇಷನ್ ಇಂದ ನೇರವಾಗಿ ಓದಿದ್ದೀರಾ. ನಾವು ಇಲ್ಲಿ ಎರಡು ಮೆಥಡ್ ಇಂದ ಡಿರೈವ್ ಮಾಡ್ತೀವಿ, ಒಂದು ಗ್ರಾಫಿಕಲ್ ಮೆಥಡ್ ಇಂದ, ಇನ್ನೊಂದು ಕ್ಯಾಲ್ಕುಲಸ್ ಮೆಥಡ್ ಇಂದ ಡಿರೈವ್ ಮಾಡ್ತೀವಿ. ಐಸಿಐಸಿ ಅವರಿಗೆ ಕ್ಯಾಲ್ಕುಲಸ್ ಮೆಥಡ್ ಇಂದ ಡಿರೈವ್ ಮಾಡಿರ್ತಾರೆ, ಬಟ್ ಸ್ಟೇಟ್ ಸಿಲೆಬಸ್ ನಮ್ಗೆ ಇರಲ್ಲ. ಇವಿಷ್ಟನ್ನ ಓದ್ತೀವಿ, ಈ ಓದಿರೋದನ್ನೇ ನಾವು ಇನ್ನೊಂದ್ ಪಟ್ಟು ನೆನಪು ಮಾಡ್ತೀವಿ, ಎಕ್ಸ್ಟ್ರಾ ಏನಿಲ್ಲ ಇದಕ್ಕೆ. ಸೊ ಅವೇ ಡೆಫಿನೇಷನ್, ಅವೇ ಇಕ್ವೇಶನ್ಸ್. ಅದರಿಂದ ಭಯ ಪಡೋ ಅವಶ್ಯಕತೆ ಇಲ್ಲ ವಿದ್ಯಾರ್ಥಿಗಳು. ಅವ್ರು ಕನ್ನಡ ಮೀಡಿಯಂ ಇಂದ ಬಂದಿರಲಿ, ಇಂಗ್ಲಿಷ್ ಮೀಡಿಯಂ ಇಂದ ಆಗಿರಲಿ, ಸ್ಟೇಟ್ ಸಿಲೆಬಸ್ ಇರಲಿ, ಸಿಬಿಎಸ್ಇ ಇರಲಿ, ಐಸಿಐಸಿ ಇರಲಿ, ಯಾರಿಗೂ ತೊಂದರೆ ಆಗಲ್ಲ. ಹಾಗೆ ಇದು ಬ್ರಿಡ್ಜ್ ಆಗಿ ಮುಂದಕ್ಕೂ ಹೋಗುತ್ತೆ. ಇನ್ನು ಎರಡನೇದು ಇಲ್ಲಿ ಟೂ ಡೈಮೆನ್ಷನಲ್ ಮೋಷನ್ ಆದ್ರೆ, ಸೊ ಕ್ರಿಕೆಟ್ ಬಾಲ್ ಸಿಕ್ಸ್ ಹೊಡೆದ್ರೆ ಅದು ಮುಂದಕ್ಕೂ ಹೋಗುತ್ತೆ ಮೇಲಕ್ಕೂ ಹೋಗುತ್ತೆ, ಒಟ್ಟಿಗೆ ಎರಡು ದಿಕ್ಕಿನ ಚಲನೆಯನ್ನ ಬಂದಿರುತ್ತೆ ಅದು. ಅದಕ್ಕೆ ಟೂ ಡೈಮೆನ್ಷನಲ್ ಮೋಷನ್ ಅಂತೀವಿ. ಹಾರಿಜಾಂಟಲ್ ಮೋಷನ್ ಇರುತ್ತೆ, ವರ್ಟಿಕಲ್ ಮೋಷನ್ ಇರುತ್ತೆ. ಈಗ ಎರಡು ದಿಕ್ಕಿನ ಚಲನೆಯನ್ನ ಓದೋದನ್ನ ಮೋಷನ್ ಇನ್ ಎ ಪ್ಲೇನ್ ಅಂತ ಓದ್ತೀವಿ ನಾವು, ಪ್ರೊಜೆಕ್ಟೈಲ್ ಮೋಷನ್ ಅಂತ ಓದ್ತೀವಿ, ಸರ್ಕ್ಯುಲರ್ ಮೋಷನ್ ಅಂತ ಓದ್ತೀವಿ. ಸೊ ಅದು ಟೂ ಡೈಮೆನ್ಷನ್ ಅಲ್ಲಿ ಆಗುತ್ತೆ. ಇನ್ನು ಕೈನೆಟಿಕ್ಸ್ ಬಂದ್ರೆ, ಕೈನೆಟಿಕ್ಸ್ ಆದ್ರೆ ಇಟ್ ಡೀಲ್ಸ್ ವಿತ್ ದ ಸ್ಟಡಿ ಆಫ್ ಬಾಡೀಸ್ ಇನ್ ಮೋಷನ್ ಕನ್ಸಿಡರಿಂಗ್ ದ ಕಾಸ್ ಫಾರ್ ದ ಮೋಷನ್. ಸೊ ಯಾಕೆ ಚಲಿಸುತ್ತೆ ಅಂತ ಕನ್ಸಿಡರ್ ಮಾಡಿ ಓದ್ತೀವಿ. ಅದರಲ್ಲಿ ನೀವೆಲ್ಲ ಓದಿರೋದೇ ಇರೋದು ನ್ಯೂಟನ್ಸ್ ಲಾಸ್ ಆಫ್ ಮೋಷನ್. ಸೊ ಹೈಸ್ಕೂಲ್ ಇಂದ ಪೂರ್ತಿ ಓದಿರ್ತಕ್ಕಂಥದ್ದೇ ನ್ಯೂಟನ್ಸ್ ಲಾಸ್ ಆಫ್ ಮೋಷನ್ ಓದ್ತೀವಿ.
ಸೊ ನ್ಯೂಟನ್ಸ್ ಲಾಸ್ ಆಫ್ ಮೋಷನ್ ಅಲ್ಲಿ ಫಸ್ಟ್ ಲಾ ಗೊತ್ತಿದೆ, ಸೆಕೆಂಡ್ ಲಾ ಗೊತ್ತಿದೆ, ಥರ್ಡ್ ಲಾ ಗೊತ್ತಿದೆ ನಿಮಗೆ, ಇಕ್ವೇಶನ್ ಕೂಡ ಗೊತ್ತಿದೆ. ಯಾವ ಇಕ್ವೇಶನ್ ಬಳಸ್ತೀವಿ ಅಲ್ಲಿ ಎಫ್ ಇಸ್ ಈಕ್ವಲ್ ಟು ಎಂ ಎ ಇಕ್ವೇಶನ್ ಅನ್ನ ಬಳಸ್ತೀವಿ. ಅಲ್ಲಿರೋ ಡೆಫಿನೇಷನ್ ಫಸ್ಟ್ ಲಾ, ಸೆಕೆಂಡ್ ಲಾ, ಥರ್ಡ್ ಲಾ. ಫಸ್ಟ್ ಲಾ ಗೊತ್ತಿದೆ ಅಲ್ಲಿ, ಮತ್ತೆ ಕ್ಲಾಸ್ ಅಲ್ಲಿ ಡೀಟೇಲ್ ಡೆಫಿನೇಷನ್ ಹೇಳ ಇಲ್ಲ, ಅವಶ್ಯಕತೆ ಬರಲ್ಲ. ಬ್ರಿಡ್ಜ್ ಕೋರ್ಸ್ ಅಲ್ಲಿ ನೆನಪು ಮಾಡಿದಷ್ಟೇ, ನೀವು ಓದಿರೋದೇ ಹೊಸದು ಏನು ಇಲ್ಲ ಅಂತ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇನ್ನು ನ್ಯೂಟನ್ಸ್ ಲಾಸ್ ಆಫ್ ಮೋಷನ್ ಆದ್ಮೇಲೆ ಅಲ್ಲಿ ಮುಂದೆ ಓದುವಂತದ್ದು ಏನಿದೆ, ನಾವು ವರ್ಕ್ ಪವರ್ ಎನರ್ಜಿ ಅನ್ನುವಂತೀವಿ. ಇದು ಕೂಡ ನೀವು ಹೈಸ್ಕೂಲ್ ಅಲ್ಲಿ ಓದಿರ್ತಕ್ಕಂಥದ್ದೇ, ವರ್ಕ್ ಪವರ್ ಎನರ್ಜಿ. ಹಾಗೇನೆ ಗ್ರಾವಿಟೇಷನ್, ಇದು ಕೂಡ ಹೈಸ್ಕೂಲ್ ಅಲ್ಲಿ ಓದಿದ್ದೀರಾ, ಅದಕ್ಕೊಂದು ಸ್ವಲ್ಪ ಎಕ್ಸ್ಟ್ರಾ ಸೇರಿಸ್ಕೋತೀವಿ ಅಷ್ಟೇ ಹೊರತು ಮತ್ತೇನಿಲ್ಲ. ಅವೇ ಚಾಪ್ಟರ್ ಗಳನ್ನ ಓದ್ತೀವಿ. ವರ್ಕ್ ಪವರ್ ಎನರ್ಜಿ, ಗ್ರಾವಿಟೇಷನ್ ಹೊಸ ಚಾಪ್ಟರ್ ಅಂದ್ರೆ ಒಂದೇ ಒಂದು ನಮಗೆ, ಅದು ಸಿಸ್ಟಮ್ ಆಫ್ ಪಾರ್ಟಿಕಲ್ಸ್ ಅಂತ ಓದ್ತೀವಿ. ಅಲ್ಲಿ ಸ್ವಲ್ಪ ವೆಕ್ಟರ್ಸ್ ಮತ್ತು ಸ್ಕೇಲಾರ್ ಕ್ವಾಂಟಿಟೀಸ್ ಅನ್ನ ಸೇರಿಸಿ ಹೇಳ್ಕೋತೀವಿ. ಸ್ಟೇಟ್ ಸಿಲೆಬಸ್ ನವರಿಗೆ ವೆಕ್ಟರ್ಸ್ ಜಾಸ್ತಿ ಇಲ್ಲ, ಐಸಿಐಸಿ ಅವರೆಲ್ಲ ಡಿಟೇಲ್ ಓದಿರ್ತಾರೆ ಅಲ್ಲೇನೆ ಅವರು. ಸೊ ಈಗ ಮುಂದಕ್ಕೆ ಬಂದ್ರೆ ಸಿಸ್ಟಮ್ ಆಫ್ ಪಾರ್ಟಿಕಲ್ಸ್ ಆದ್ಮೇಲೆ ಇನ್ನೊಂದು ಏನ್ ಓದ್ತೀವಿ ನಾವು ಅಲ್ಲಿ ಅಂದ್ರೆ ಫ್ಲೂಯಿಡ್ ಮೆಕ್ಯಾನಿಕ್ಸ್ ಓದ್ತೀವಿ. ಫ್ಲೂಯಿಡ್ ಮೆಕ್ಯಾನಿಕ್ಸ್ ಅಂತ ಓದ್ತೀವಿ, ಅದರಲ್ಲೇ ಗ್ರಾವಿಟೇಷನ್ ಅಲ್ಲಿ ಎಲಾಸ್ಟಿಸಿಟಿ ಎಲ್ಲ ಓದಿರೋದೇ ಮುಗೀತದೆ. ಇಲ್ಲಿ ಫ್ಲೂಯಿಡ್ ಮೆಕ್ಯಾನಿಕ್ಸ್ ಬಂದ್ರೆ ಮತ್ತೆ ಎರಡು ಭಾಗ ಮಾಡ್ತೀವಿ, ಹೈಡ್ರೋಸ್ಟಾಟಿಕ್ಸ್, ಹೈಡ್ರೋಡೈನಾಮಿಕ್ಸ್ ಅಂತ. ಸೊ ಫ್ಲೂಯಿಡ್ ನಿಂತಿರೋದನ್ನ ಓದೋದು ಹೈಡ್ರೋಸ್ಟಾಟಿಕ್ಸ್ ಅಂತೀವಿ, ಫ್ಲೂಯಿಡ್ ಚಲನೆಯಲ್ಲಿ ಇರೋದು ಓದೋದನ್ನ ಹೈಡ್ರೋಡೈನಾಮಿಕ್ಸ್ ಅಂತ ಓದ್ತೀವಿ. ಸೊ ಹೈಡ್ರೋಸ್ಟಾಟಿಕ್ಸ್ ಮತ್ತೆ ಹೈಡ್ರೋಡೈನಾಮಿಕ್ಸ್, ಆರ್ಕಿಮಿಡಿಸ್ ಪ್ರಿನ್ಸಿಪಲ್, ಬಾಯ್ಲ್ ಇದು ಯಾವ ಓದ್ತೀವಿ, ಬಾಯಿನ್ಸಿ ಅನ್ನ ಓದ್ತೀವಿ, ಅವೆಲ್ಲ ಬರ್ತಕ್ಕಂಥದ್ದು ಹೈಡ್ರೋಸ್ಟಾಟಿಕ್ಸ್ ಮತ್ತೆ ಹೈಡ್ರೋಡೈನಾಮಿಕ್ಸ್ ಅಲ್ಲಿ. ಅದ್ರ ಜೊತೆ ಇನ್ನೊಂದು ಸಣ್ಣ ಎರಡು ಚಾಪ್ಟರ್ ವಿಸ್ಕಾಸಿಟಿ ಅಂತ ಒಂದು ಓದ್ತೀವಿ, ಸರ್ಫೇಸ್ ಟೆನ್ಷನ್ ಅಂತ ಓದ್ತೀವಿ. ಇಷ್ಟನ್ನ ಓದಿದ್ರೆ ಮೆಕ್ಯಾನಿಕ್ಸ್ ಮುಗಿಯುತ್ತೆ. ಸೊ ಹತ್ತತ್ರ 60% ಅಂತ ಸಿಲೆಬಸ್ ಅನ್ನ ಕವರ್ ಮಾಡುತ್ತೆ. ಸೊ ಸಾಕಷ್ಟು ಇವತ್ತಿಗೆ.